Hello everyone, welcome to Haripedia. ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಬೇಕಾಗಿರೋದು ಒಂದೇ ಒಂದು ಟಾಪಿಕ್, ಬಟ್ ಅದು ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿರೋದು, ನೀವು ನನಗೆ ರಿಪ್ಲೈ ಮಾಡಬೇಕಾಗಿರೋದು. ಅದು ಏನಪ್ಪಾ ಅದು ಅಂತ ಕೇಳಿದ್ರೆ, ಹೌದು, ನಮ್ಮ ಇಂಡಿಯಾದಲ್ಲಂತೂ ಸೀಸನ್ಸ್ ಡಿಫ್ರೆಂಟ್ ಸೀಸನ್ ಬರುತ್ತೆ. ಆ ತರ ಡಿಫ್ರೆಂಟ್ ಸೀಸನ್ಸ್ ಅಲ್ಲಿ ಒಂದು ಮೇನ್ ಪಾರ್ಟ್ ಆಗಿ, ಮೇನ್ ರೋಲ್ ಆಗಿ ಪ್ಲೇ ಆಗೋದು ಸಮ್ಮರ್. ಈ ಸಮ್ಮರ್ ಅಲ್ಲಂತೂ ಚಿಕ್ಕ ಪ್ಲಾಂಟ್ಸ್ ಏನಾದ್ರು, ಬುಷಸ್ ಏನಾದ್ರು ಇತ್ತಂದ್ರೂ ಕೂಡ ಅದಕ್ಕೆ ನೀರ್ ಸರಿ ಇಲ್ಲ ಅಂತಂದ್ರೆ ಅದು ಕರ್ಗೋಗ್ಬಿಡುತ್ತೆ, ಸತ್ತೋಗ್ಬಿಡುತ್ತೆ. ಅದೇ ತರಾನೇ ಪ್ಲಾಂಟ್ಸ್ ಮಾತ್ರ ಇಲ್ಲ, ಈ ಐಸ್ ಎಲ್ಲ ಎಲ್ಲೆಲ್ಲಿ ಆರ್ಟಿಕ್ ಅಲ್ಲಿ ಇರುತ್ತಲ್ವಾ, ನಾರ್ತ್ ಅಲ್ಲಿ ಇರುತ್ತೆ, ಎಲ್ಲ ಐಸನ್ನು ಮೆಲ್ಟ್ ಆಗ್ತಾನೆ ಇರುತ್ತೆ ಸಮ್ಮರ್ ಸೀಸನ್ ಅಲ್ಲಿ. ಸೊ ಈ ತರ ಸಮ್ಮರ್ ಸೀಸನ್ ಅಲ್ಲಿ ಜಾಸ್ತಿ ಎಫೆಕ್ಟ್ ಆಗ್ತಿದೆ ಅಲ್ವಾ, ಹಂಗಂದ್ರೆ ಪ್ರಾಣಿಗಳಿಗೂ ಎಫೆಕ್ಟ್ ಆಗುತ್ತೆ. ಅಲ್ಲಿ ಜೀಬ್ರಾ ಇರುತ್ತೆ ಅಂತ ಅನ್ಕೊಳ್ಳಿ, ಇಲ್ಲ ಪ್ಯಾಂಡಾಸ್ ಇರುತ್ತೆ, ಇಲ್ಲ ಕರಡಿ ಏನಾದ್ರೂ ಇರುತ್ತೆ. ಆ ತರ ಏನಾದ್ರೂ ಫಾರೆಸ್ಟ್ ಅಲ್ಲಿ ಇರ್ಬೇಕಾದ್ರೆ ಅವ್ರಿಗೆ ಎಲ್ಲಿಂದ ನೀರ್ ಸಿಗುತ್ತೆ? ರಿಸರ್ವರ್ ಎಲ್ಲಿದೆಯೋ ಅಲ್ಲಿ ಮಾತ್ರ ಅವ್ರು ಹೋಗಿ ನೀರ್ ಕುಡಿಯೋದಕ್ಕಾಗತ್ತೆ. ವಾಟರ್ ರಿವರ್ ಎಲ್ಲಾದ್ರೂ ಇದ್ರೆ ಅಲ್ಲಿ ಮಾತ್ರ ಅವ್ರು ಹೋಗಿ ನೀರ್ ಕುಡಿಯೋದಕ್ಕಾಗತ್ತೆ, ಇಲ್ಲಾಂದ್ರೆ ಅವ್ರು ನೀರ್ ಕುಡಿಯೋದಕ್ಕೆ ಆಗೋದಿಲ್ಲ. ಹಂಗಂದ್ರೆ ಪಕ್ಷಿಗಳೆಲ್ಲ ಎಲ್ಲಿಂದ ಹೋಗಿ ಕುಡಿಯುತ್ತೆ? ಅದೆಲ್ಲ ಫಾರೆಸ್ಟ್ ಅಲ್ಲಿ ಇರೋರು ಅಲ್ಲಿ ಅದ್ರ ಹತ್ರನೇ ಇರ್ತಾರೆ, ಸಮ್ಮರ್ ಬಂದಿದೆ ಅಂತ ಅವ್ರಿಗೆ ಗೊತ್ತಿದೆ. ಆದ್ರೆ ಈ ಸಿಟಿಯಲ್ಲಿರೋರು ಎಲ್ಲಿಗೆ ಹೋಗಿ ಕುಡಿತಾರೆ? ಹಂಗಂದ್ರೆ ಸಿಟಿಯಲ್ಲಿರೋ ಮನುಷ್ಯರಲ್ಲ, ನಾವು ನಮ್ದು ಮಾತ್ರ ಪ್ರಪಂಚ ಅಂತ ಅನ್ಕೊಂಡು ನಾವು ಈ ಭೂಮಿ ಮೇಲೆ ಕೂತ್ಕೊಂಡಿದೀವಿ. ಸಿಮೆಂಟ್ ಫಾರೆಸ್ಟ್ ನಾವು ಬಿಲ್ಡ್ ಮಾಡ್ಕೊಂಡು ಇಟ್ಕೊಂಡಿದೀವಿ. ಆದ್ರೆ ಅಲ್ಲಿ ಕೂಡ ಹನಿ ಬೀಸ್ ಎಲ್ಲ ಬರುತ್ತೆ, ಅಲ್ಲಿ ಕೂಡ ಪಕ್ಷಿಗಳೆಲ್ಲ ಬರುತ್ತೆ, ಅಲ್ಲಿ ಕೂಡ ಕಾಗೆಗಳೆಲ್ಲ ಬರುತ್ತೆ. ಬಟ್ ಇವ್ರಿಗೆಲ್ಲ ಹೆಲ್ಪ್ ಮಾಡೋದು ಯಾರು? ಇದು ಪ್ರಪಂಚ ನಮ್ ಮಾತ್ರ ಅಲ್ಲ, ಎಲ್ರಿಗೂ ಸ್ವಂತ ಇದು. ಅಲ್ಲಿ ಆಚೆ ಕಡೆ ಹಂದಿ ಓಡಾಡ್ತಿದೆ ಅಂತಂದ್ರೆ ಅದಕ್ಕೂ ಕೂಡ ಸ್ವಂತ. ಅದೇನ್ ಗಟ್ಟರಲ್ಲಿ ಓಡಾಡುತ್ತೆ, ನಾವೇನ್ ಮಾಡೋದಕ್ಕಾಗಲ್ಲ. ಆಚೆ ಕಡೆ ನಾಯಿ ಓಡಾಡ್ತಿದೆ ಅಂತಂದ್ರೆ ಆಬ್ವಿಯಸ್ಲಿ ನಾವು ತಿಂದಿರೋದು ಏನಾದ್ರೆ ಮಿಕ್ಕಿರೋದು ನಾವು ಅದಕ್ಕೆ ಹಾಕ್ತಿವಿ. ಬಟ್ ಪಕ್ಷಿಗಳಿಗೆ ನಾವೇನ್ ಹಾಕ್ತಿದೀವಿ ಅದು ಮಾತ್ರ ನನಗೆ ಒಂದು ದೊಡ್ಡ ಕನ್ಸರ್ನ್ ಆಗಿದೆ. ಸೀರಿಯಸ್ಲಿ ನನಗೆ ಮಾತ್ರ ಇಲ್ಲ, ನೇಚರ್ ಸೇವಿಯರ್, ನೇಚರ್ ಲವರ್ ಆಗಿದ್ರೆ ಯಾರಾದ್ರೂ ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆಲ್ಲರಿಗೂ ಹಾರ್ಟ್ ಅಲ್ಲಿ ಈ ಒಂದು ಹೋಲ್ ಇದ್ದೇ ಇರುತ್ತೆ ಅಂತ ಹೇಳ್ಬೇಕು. ಆ ಒಂದು ಕೊರತೆ ನಿಜವಾಗ್ಲೂ ಇದೆ. ಸೊ ಅದನ್ನ ನೀವು ಫುಲ್ಫಿಲ್ ಮಾಡ್ಬೇಕು ಅಂತಂದ್ರೆ ನೀವು ಮಾಡಬಹುದು. ಅದು ಹೆಂಗೆ ಅಂತ ಕೇಳಿದ್ರೆ, ನಿಮ್ ಟೆರೆಸ್ ಮೇಲೆ ಹೋಗಿ ಅಟ್ ಲೀಸ್ಟ್ ಒಂದು ಬೌಲ್ ಆಫ್ ಗ್ರೈನ್ಸ್ ನೀವಿಡಿ. ಅದು ರಾಗಿ ಆಗಿರ್ಬೋದು, ಇಲ್ಲ ರೈಸ್ ಗ್ರೈನ್ ಆಗಿರ್ಬೋದು, ನಿಮ್ಗೆ ಇಷ್ಟಪಟ್ಟಿರೋದು ನೀವು ಆಚೆ ಕಡೆ ಮೇಲೆ ಕೆಡ್ಬೋದು. ಅದನ್ನು ನೀವು ಒಣಗಿಸ್ಬೋದು, ಇಲ್ಲ ಅಂತಂದ್ರೆ ನಿಮ್ ಕೈಯಲ್ಲಿ ಯಾವ ತರ ಆಗುತ್ತೋ ಆ ತರ ಇಡಿ. ಬಟ್ ಅದು ಮಾತ್ರ ಇಲ್ಲ, ನೀರು ಕೂಡ ನೀವು ಸಪರೇಟ್ ಆಗಿ ಇಡಬೇಕು. ಅಲ್ಲಿ ಇಲ್ಲಿ ಓಡಾಡ್ತಿರೋ ಪಕ್ಷಿಗಳಿಗೆ ನೀರ್ ಯಾರು ಕೊಡ್ತಾರೆ? ಅದು ಎಲ್ಲಿಂದ ಹೋಗಿ ನೀರು ಕುಡಿಯುತ್ತೆ? ಇದನ್ನ ಜಸ್ಟ್ ಯೋಚನೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಇವತ್ತಿನ ದಿನ ಈ ಹೆಲ್ಪ್ ನ ಮಾಡಿದ್ರೆ ನಮ್ ನೇಚರ್ ನ ಕಾಪಾಡೋದಕ್ಕೆ ಬೇರೆ ಯಾರು ಬೇಡ, ನಾವೇ ಸಾಕು ಅಂತ ಹೇಳ್ಕೊಂಡು ಈ ವಿಡಿಯೋನ ಮುಗಿಸ್ಕೊತೀನಿ. ಏನಕ್ಕಂದ್ರೆ ಪಕ್ಷಿಗಳನ್ನ ಕಾಪಾಡಿ ಅಂತ ಹೇಳೋದಕ್ಕೆ ಒಂದು ಬ್ಯಾಕ್ ಗ್ರೌಂಡ್ ರೀಸನ್ ಇದೆ. ಅವ್ರು ತಿನ್ನೋ ಸೀಡು ಅವ್ರು ಹೋಗಿ ಗಲೀಜ್ ಮಾಡ್ತಾರಲ್ವಾ ಎಲ್ಲೋ ಒಂದ್ ಕಡೆ, ಅಲ್ಲಿಂದ ಇನ್ನೊಂದು ಮರ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಸೊ ಅದರಿಂದಾನೇ ನಾನು ಇದನ್ನ ಹೇಳ್ತಿದ್ದೀನಿ, ನಿಮಗೆ ಅರ್ಥ ಆಗಿರುತ್ತೆ ಅಂತ ನಾನು ನಂಬ್ತೀನಿ. ಸೊ ಇದನ್ನ ಹೇಳ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ಕೊತೀನಿ. ನಾಳೆ ಇನ್ನೊಂದು ಎಪಿಸೋಡ್ ಅಲ್ಲಿ ನೋಡೋಣ, ನಾಳೆ ಇನ್ನೊಂದು ಟಾಪಿಕ್ ಅಲ್ಲಿ ನೋಡೋಣ. ಅಂಟಿಲ್ ದೆನ್ ಸಿ ಯು, ಟೇಕ್ ಕೇರ್, ಬೈ ಬಾಯ್.